ಯಾರಿದ್ದೀರ ಮನೆಯಲ್ಲಿ? ಮನೇಲಿ ಯಾರಿದ್ದೀರಾ? ಯಾರು ನೀವು? ಯಾರು ಬೇಕಿತ್ತು? ಈ ಮನೆಯಲ್ಲಿ ಅಮೆರಿಕ ರಿಟರ್ನ್ಸ್ ರೇವಣ್ಣ ಅಂತ ಇದಾರಲ್ಲ. ಹಾ, ಇದ್ದಾರೆ. ಅವ್ರನ್ನ ನೋಡಕ್ ಬಂದಿದ್ದೀನಿ. ಯಾರು ಅಂತ ಹೇಳಬೇಕು? ಅವ್ರ ಮಗ ಬಂದಿದ್ದಾನೆ ಅಂತ ಹೋಗಿ ಹೇಳ್ರಿ. ಮಗನ? ಅಲ್ಲ, ಅವ್ರಿಗೆ ಗಂಡು ಮಕ್ಕಳೇ ಇಲ್ಲ ಅಂತ ಹೇಳಿದ್ರು. ಯಾರು ನೀವು? ರೇ, ನಿಮಗೆ ಅವ್ರ ಹಿಸ್ಟ್ರಿ ಗೊತ್ತಿಲ್ಲ. ಅವ್ರ ಮಗ ಶ್ರೀಕಾಂತ್ ಬಂದಿದ್ದಾನೆ ಅಂತ ಹೋಗಿ ಹೇಳಿ. ಅಲ್ಲ, ಮಗ ಅಂದ್ರೆ ಯಾವ ಅರ್ಥದಲ್ರಿ ಮಗ ನೀವು? ಮಗ ಅಂದ್ರೆ ಅರ್ಥ ಬೇರೆ ಬೇಕಂದ್ರೆ ನಿಮಗೆ. ಗಂಡು ಮಗ ಶ್ರೀಕಾಂತ್ ಬಂದಿದ್ದಾನೆ ಅಂತ ಹೇಳಿ ನೀವ್ ಹೇಳ್ತಿರೋ ಇಲ್ಲ ನಾನೇ ಹೋಗ್ಲು. ನಿಮಿಷ ನಿಮಿಷ. ಅದು ಅಂಕಲ್, ನಿಮ್ಮನ್ನು ಕೇಳ್ಕೊಂಡು ಒಂದು ಹುಡುಗ ಬಂದಿದ್ದಾನೆ. ಅವನು ಏನೇನೋ ಮಾತಾಡ್ತಿದ್ದಾನೆ, ಸಿಕ್ಕಾಪಟ್ಟೆ ಕುಡಿದು ಬಿಟ್ಟಿದ್ದಾನೆ. ನನ್ನನ್ನು ಕೇಳ್ತಿದ್ದಾನ? ವಿಚಿತ್ರವಾಗಿದೆಯಲ್ಲ. ಈ ಮನೆಗೆ ನಾನು ಬಂದಿರೋದು ಯಾರಿಗೂ ಗೊತ್ತಿಲ್ಲ. ಅದು ಅಲ್ಲದೆ ಈ ಊರಲ್ಲಿ ನಿಮ್ಮನ್ನು ಬಿಟ್ಟು ನನಗೆ ಯಾರು ಗೊತ್ತೂ ಇಲ್ಲ. ಯಾರೋ ಹಳೆ ಪರಿಚಯದವ್ರು ಇರ್ಬೇಕು, ಹೋಗಿ ನೋಡು. ಇಲ್ಲ ಸೂರ್ಯ, ನಂಗೆ ಗೊತ್ತಿರೋರು ಯಾರು ಇಲ್ಲ. ಅವನ ಹೆಸರು ಶ್ರೀಕಾಂತ್ ಅಂತ ಹೇಳ್ದ? ಅಲ್ಲ, ನಿಮ್ಮ ಮಗ ಅಂತ ಹೇಳ್ತಿದ್ದಾನ ಅವನು. ನನ್ನ ಮಗ ಶ್ರೀಕಾಂತನ? ಹಾ, ಹಾಗೆ ಹೇಳಿದ್ರು ಅವರು. ನನಗೆ ಅವನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ. ಅವನನ್ನು ವಾಪಸ್ ಕಳಿಸ್ಬಿಡಿ. ಅದೇನು ಅಂತ ಕೇಳು, ಒಂದ್ಸಲ ಮಾತಾಡಿ ಕಳಿಸು. ಇಲ್ಲ ಸೂರ್ಯ, ಅವನು ಹೇಗೆ ಅಂತ ನಿನಗೆ ಗೊತ್ತಿಲ್ಲ. ರಂಜಿತ್, ಅವನನ್ನು ಕಳಿಸ್ಬಿಡಿ, ನಾನು ಆಮೇಲೆ ಎಲ್ಲ ಹೇಳ್ತೀನಿ. ಇವ್ರ, ನಿಮ್ಮನ್ನು ನೋಡಕ್ಕೆ ಅವ್ರಿಗೆ ಇಷ್ಟ ಇಲ್ವಂತೆ, ನೀವು ಹೊರಡಿ ಪ್ಲೀಸ್. ನಂದು ನೋಡೋಕೆ ನಮ್ಮ ಅಪ್ಪಗೆ ಇಷ್ಟ ಇಲ್ವಂತ? ಅಷ್ಟು ದೂರದಿಂದ ಬಂದಿದ್ದೀನಿ, ನಾನು ನೋಡ್ಲೇಬೇಕು. ನಿಮಿಷ ನಿಮಿಷ, ಪರ್ಮಿಷನ್ ಇಲ್ಲದೆ ಆಗೆಲ್ಲ ಹೋಗ್ಬಾರ್ದು. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡ್ಬೇಕಲ್ವ? ರೇ, ಇದನ್ನೆಲ್ಲ ಕೀಳಕ್ಕೆ ನೀವ್ಯಾರು ಹೋಗ್ರಿ ಆ ಕಡೆಗೆ. ಅಪ್ಪ, ಹಲೋ ರೀ ದಾದಿ. ನಮಸ್ಕಾರ ದಾದಿ. ಏನಪ್ಪ ನೋಡ್ತಾ ಇದೀಯಾ? ಮೊನ್ನೆ ತಾನೇ ನನ್ನ ಫೋಟೋನ ಮೇಲ್ ಮಾಡಿದ್ನಲ್ಲ. 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ, 8 ತಿಂಗಳಿಗೊಮ್ಮೆ ಫೋಟೋ ಕಳಿಸ್ತಾನೇ ಇದ್ದೀನಿ. ಅಲ್ಲ, ಇಷ್ಟು ಚಿಕ್ಕ ಮಗ ಇಷ್ಟು ದೊಡ್ಡವನಾದೆ ಅಂತ ತೋರಿಸ್ತಾನೆ ಇದ್ದೀನಿ. ಹಲೋ, ಯಾರು? ನಾನು ಸರ್, ಶ್ರೀಕಾಂತ್. ನನ್ನಪ್ಪ ಪೂಜ್ಯ ಪಿತಾಶಿವರಿಗೆ ಫೋನ್ ಕೊಡ್ತೀರಾ? ಅವ್ನ ನಂಬರ್ ಇಲ್ವಾ ನಿನ್ನ ಹತ್ರ? ನನ್ನಪ್ಪ ಫೋನ್ ತೆಗಿತಾ ಇಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಫೋನ್ ಮಾಡಿದ್ದು. ಸರಿ, ಒಂದು ನಿಮಿಷ ಕೊಟ್ಟೆ. ರೇವಣ್ಣ, ರೇವಣ್ಣ, ತಗೋ, ನಿನ್ನ ಮಗ ಫೋನ್ ಮಾಡಿದ ನೋಡು. ನಿನ್ನ ನಂಬರ್ ಯಾರು ಕೊಟ್ರು ಅವನಿಗೆ? ಗೊತ್ತಿಲ್ಲ, ಫೋನ್ ಮಾಡಿದ್ದಾನೆ, ಮಾತಾಡು. ಏನೋ ಶ್ರೀಕಾಂತ, ಸೂರಿ ನಂಬರ್ ಯಾರು ಕೊಟ್ರು ನಿಮಗೆ? ಅದನ್ನು ತಿಳ್ಕೊಳ್ಳೋದು ನನಗೆ ದೊಡ್ಡ ವಿಷಯನೇ ಅಲ್ಲ. ಆ ವಿಷಯನ ಬಿಟ್ಬಿಡಿ, ಮೇನ್ ವಿಚಾರಕ್ಕೆ ಬನ್ನಿ. ಅದೇನು ಮಾತಾಡಬೇಕೋ ಆಮೇಲೆ ಮಾತಾಡು, ನಾನೇ ಕಾಲ್ ಮಾಡ್ತೀನಿ. ಇಲ್ಲ, ನಾನು ಈಗಲೇ ಮಾತಾಡಬೇಕು. ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಫೋನ್ ಕಟ್ ಮಾಡಿದರೆ ಮತ್ತೆ ಮತ್ತೆ ಫೋನ್ ಮಾಡ್ತೀನಿ. ಏನೋ ಹೆದರ್ಸ್ತೀನ ನನಗೆ? ದುಡ್ಡು ಕೊಡ್ತೀನಿ ಅಂತ ಹೇಳಿ ನನ್ನ ಆವಾಗಲೇ ಸಾಗ ಹಾಕಿದ್ರಿ. ಆದರೆ ನನಗೆ ಯಾಕೋ ಅನುಮಾನ ಬರ್ತಾ ಇದೆ, ನೀವು ನನಗೆ ದುಡ್ಡು ಕೊಡದೆ ಕೈ ಎತ್ತಿದ್ದೀರಾ ಅಂತ. ಥೂ, ನಿನ್ನ ಸಾಲ ಕೊಟ್ಟವನಾಗಿ ಮಾತಾಡ್ತಿಲ್ಲ. ಕೊಡ್ತೀನಿ ಅಂತ ಹೇಳದ್ನಲ್ಲ, ಕೊಡ್ತೀನಿ ಬಿಡು. ಇಲ್ಲ, ನನಗೆ ನಾಳೆ ಬೆಳಗ್ಗೆನೆ ದುಡ್ಡು ಬೇಕು. ಬೆಳಿಗ್ಗೆನೆ ಬೇಕು ಅಂದರೆ ಎಲ್ಲಿಂದ ತೊಗೊಂಬರಲಿ? ಅಮೇರಿಕಾಲಿ ಇಟ್ಟಿರೋ ಹಣನ ಹೇಗೆ ತೊಗೊಂಬರಕ್ಕಾಗತ್ತೆ? ಆನ್ಲೈನ್ ಮುಖಾಂತರ ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸಿ. ನಾನು ಆನ್ಲೈನ್ನ ಯೂಸ್ ಮಾಡ್ತಿಲ್ಲ. ನೀವು ಬೇಕಾದರೆ ನಿಮ್ಮ ಫ್ರೆಂಡ್ ಸೂರ್ಯನಿಂದ ತೊಗೊಂಡು ಕೊಡಿ,
ನೀವು ಅಮೆರಿಕಕ್ಕೆ ಹೋದ್ಮೇಲೆ ಆಮೇಲೆ ಕುಡಿ ಅವರಿಗೆ. ಅದೆಲ್ಲ ಆಗಲ್ಲ ಕಣೋ, ನಿನಗೋಸ್ಕರ ನನ್ನ ಫ್ರೆಂಡ್ ಹಣನ ಯೂಸ್ ಮಾಡಕ್ಕೆ ಆಗಲ್ಲ. ಆಗಲ್ಲ ಅಂತಂದ್ರೆ ನಾನು ಬಿಡಲ್ಲ, ನಾಳೆ ಅಲ್ಲಿಗೆ ಬರ್ತೀನಿ, ಅಲ್ಲೇ ಬಂದು ಮಾತಾಡ್ತೀನಿ. ಗುಟ್ಟಾಗಿ ಮಾತಾಡಿದ್ರೆ ಯಾಕೋ ಸರಿಯಾಗಲ್ಲ ಅಂತ ಅನ್ಸುತ್ತೆ ನಿನಗೆ. ಮತ್ತೆ ಇಲ್ಲಿ ಬರಬೇಡ, ಬೆಳಿಗ್ಗೆ ಹೇಳಿ ನಾನು ನಿಮಗೆ. ತಪ್ಪಿಸ್ಕೊಳ್ಳೋದಕ್ಕೆ ಏನು ಬೇಕಾದರೂ ಕಾರಣ ಹೇಳ್ತೀರಾ ನೀವು, ಆದರೆ ನಾನು ಬಿಡಬೇಕಲ್ಲ. ನಿನ್ನ ಅತಿ ಆಯಿತು ಕಣೋ, ಯಾಕೋ ಹೀಗೆಲ್ಲ ಆಡ್ತಿದ್ಯಾ? ನೀವೇನಾದರೂ ತಿಳ್ಕೊಳ್ಳಿ, ನಾನು ಬಂದೇ ಬರ್ತೀನಿ, ಅದು ಹೇಗೆ ದುಡ್ಡು ಕೊಡವ ನಾನು ನೋಡ್ತೀನಿ. ರೇವಣ ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡು. ನಿನ್ಗೆ ಆಮೇಲೆ ಮಾಡ್ತೀನಿ. ಸಮಾಧಾನ ಮಾಡ್ಕೋ. ಇಲ್ಲ ಸೂರ್ಯ, ನನ್ನ ಮಗನೇ ನನಗೆ ಸನಿಯಾಗಿ ಕಾಡೋದಕ್ಕೆ ಶುರು ಮಾಡಿಬಿಟ್ಟ ಕಣೋ. ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಅನುಭವಿಸ್ತಾ ಇದ್ದೀನಿ. ನನ್ನ ಮಗನ ಕಾಡ್ದಿಂದ ನೆಮ್ಮದಿಯಾಗಿರೋಕ್ಕಾಗಲ್ಲ ಕಣೋ. ಅವನು ಬೇಕು ಅಂತಾನೆ, ಸೇಡ್ ತೀರಿಸ್ಕೋಬೇಕು ಅಂತಾನೆ ಹೀಗೆಲ್ಲ ಮಾಡ್ತಿದ್ದಾನೆ. ನಾನು ಏನು ಮಾಡಲಿ ಸೂರ್ಯ? ನೋಡೋ, ಒಂದು ಕೆಲಸ ಮಾಡು, ಅವನಿಗೆ 50 ಲಕ್ಷ ಕೊಟ್ಬಿಡು, ಬದುಕೊಳ್ಳಿ, ನಿನಗೆ ಅದರಿಂದ ಏನು ಕಮ್ಮಿ ಆಗಲ್ಲ. ಅಲ್ವೋ, ಕಷ್ಟಪಟ್ಟು ದುಡ್ದು ಹಣನ ಅವನ ಕೈ ಕೊಟ್ಟರೆ ಎಲ್ಲ ಕುಡ್ದು ಹಾಳು ಮಾಡ್ತಾನೆ. ಬಾರ್ನವ್ರನ್ನ ಉದ್ಧಾರ ಮಾಡೋದಕ್ಕೆ ನಾನು ಕೂಡಿಟ್ಟು ಹಣ ಕೊಡ್ಬೇಕೇನೋ, ನೀನೇ ಹೇಳೋ. ಮೊದಲು ಅವನನ್ನು ಕುಡಿತದಿಂದ ಬಿಡಿಸಿ ಮನುಷ್ಯನನ್ನಾಗಿ ರೂಪಿಸೋಣ. ಮನುಷ್ಯ ಒಂದಲ್ಲ ಒಂದು ದಿನ ಬದಲಾಗಿ ಆಗ್ತಾನೆ ಕಣೋ. ಅಷ್ಟರಲ್ಲಿ ಆಸ್ತಿ ಎಲ್ಲ ಕರೆಸ್ಬಿಟ್ಟಿರ್ತಾನಷ್ಟೆ. ನೋಡೋ, ನಾನೀಗ 10 ಲಕ್ಷ ಕೊಡ್ತೀನಿ, ನಾಳೆ ಬೆಳಗ್ಗೆನೆ ಅದನ್ನು ಅವನಿಗೆ ಕೊಟ್ಟು ಉಳಿದಿದ್ದು ಆಮೇಲೆ ಕೊಡ್ತೀನಿ ಅಂತ ಟೈಮ್ ತಗೋ. ಅಷ್ಟರಲ್ಲಿ ಅವನನ್ನು ಕುಡಿತದಿಂದ ಬಿಡಿಸೋದಕ್ಕೆ ಏನು ಮಾಡ್ಬೋದು ಅಂತ ನಾವು ಪ್ಲ್ಯಾನ್ ಮಾಡೋಣ. ಒಂದ್ಸಲ ಕುಡ್ತಾ ಬಿಟ್ರೆ ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಒಳ್ಳೆಯದನ್ನು ಯೋಚನೆ ಮಾಡು, ಒಳ್ಳೇದಾಗುತ್ತೆ. ಬೇಡ ಕಣೋ, ನಿನ್ನ ಹಣನ ಅವನು ಕೊಡೋದು ಬೇಡ. ನಿನಗೇನು ಹಾಗೆ ಕೊಡ್ತಿಲ್ಲಪ್ಪ, ನೀನು ಅಮೇರಿಕಕ್ಕೆ ಹೋದ್ಮೇಲೆ ವಾಪಸ್ ನನಗೆ ಕೊಡು, ಆಯ್ತಾ? ಮೊದಲು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೋಬೇಕು, ಇಲ್ಲಾಂದ್ರೆ ಅವ್ನು ನಾಳೆ ಮನೆಗೆ ಬರ್ತಾನೆ, ಗಲಾಟೆ ಮಾಡ್ತಾನೆ, ಆ ವಿಷಯ ನಿನ್ನ ಮಗಳಿಗೆ ಗೊತ್ತಾಗುತ್ತೆ, ತೊಂದರೆ ಅಲ್ವಾ? ಅಯ್ಯೋ, ಅನುಷ್ಕಾಗ ಮಾತ್ರ ಈ ವಿಷಯ ಗೊತ್ತಾಗಬಾರ್ದು. ನಾನು ಈಗಲೇ ಅವನಿಗೆ ಕಾಲ್ ಮಾಡ್ತೀನಿ. ಅನುಷ್ಕಾ, ನಿಮ್ಮ ತಂದೆ ಎಲ್ಲಿಗೋ ಆತ್ರಾತ್ರವಾಗಿ ಹೋದ್ರಲ್ಲ, ಎಲ್ಲಿಗೆ? ಗೊತ್ತಿಲ್ಲ ಆಂಟಿ. ಏನಾದರೂ ತುಂಬ ದೊಡ್ಡದು ಪರ್ಚೇಸ್ ಮಾಡೋದಿತ್ತ? ಪರ್ಚೇಸ ಇಲ್ವಲ್ಲ. ಯಾಕೆಂದ್ರೆ ತುಂಬ ದುಡ್ಡು ತಗೊಂಡು ಹೋದಂಗಿತ್ತು, ಹತ್ತಿರ ಒಂದು 10 ಲಕ್ಷದನ್ನ ಇರ್ಬೋದೇನಪ್ಪ. ಡ್ಯಾಡ್ ತಗೊಂಡೋದ್ರ? ಹ್ಮ್, ಅದು ಕೂಡ ಸೂರ್ಯವ್ರ ಹತ್ರ ತಗೊಂಡು ಹೋದ್ರು ಅಂತೀನಿ. ಅಯ್ಯೋ, ನಮ್ಗೆ ಯಾಕೆ ಅವ್ರವ್ರ ವ್ಯವಹಾರ, ಅದೇನಿರುತ್ತೋ ಏನೋ. ಇರಿ, ಡ್ಯಾಡ್ನ ಕೇಳ್ತೀನಿ. ಅಯ್ಯಯ್ಯೋ, ಇದಕ್ಕೆಲ್ಲ ಯಾಕೆ ಫೋನ್ ಮಾಡ್ತೀಯಾ? ಹೇಗೂ ಮನೆಗೆ ಬಂದ್ಮೇಲೆ ಅವರೇ ಹೇಳ್ತಾರಲ್ವಾ. ಬಿಡು, ಏನೋ ಕೆಲಸ ಮಾಡ್ತಿದ್ಯಾ, ಮುಂದುವರ್ಸು. ಆದರೂ 10 ಲಕ್ಷ ಯಾಕೆ ತಗೊಂಡ್ರು? ಬಿಡೋಂತ ಹೇಳಿದ್ನಲ್ಲ ಆ ವಿಷಯನ, ಯಾರಿಗೆ ಗೊತ್ತು? ಸರ್ಪ್ರೈಸ್ ಆಗಿ ನಿಂಗೆ ಏನಾದರೂ ಗಿಫ್ಟ್ ತರಕ್ಕೆ ಹೋಗಿದಾರೋ ಏನೋ. ಇರಬೇಕು, ಗಿಫ್ಟ್ ತರಕ್ಕೆ ಹೋಗಿದ್ದಾರೆ, ಬಂದ್ಮೇಲೆ ಸರ್ಪ್ರೈಸ್ ಕೊಡ್ತಾರೆ.